ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ನನ್ನ ಲೈಫ್. ಇವತ್ತು ಫ್ರೆಂಡ್ಸ್ ನಾನು ಫ್ರಿಡ್ಜ್ನ ಯಾವ ರೀತಿ ಸಿಂಪಲ್ಲಾಗಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ಹಾಗೆ ಫ್ರೆಂಡ್ಸ್, ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಬನ್ನಿ ಯಾವ ರೀತಿ ನಾವು ಫ್ರಿಡ್ಜ್ನ ನೀಟಾಗಿ ಒಂದೇ ಒಂದು ಟಿಪ್ಸ್ ಮುಖಾಂತರ ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಫ್ರೆಂಡ್ಸ್, ಫ್ರಿಡ್ಜ್ನ ನೀಟಾಗಿ ಖಾಲಿ ಮಾಡ್ಕೊಬೇಕು. ಅಂದರೆ ನೀವು ಏನೇ ಫ್ರೂಟ್ಸ್ ಅಥವಾ ಏನು ಹಣ್ಣು ಅಥವಾ ಏನಾದರೂ ಹೂವು ಏನೇ ತರಕಾರಿ ಏನೇ ಇಟ್ಟಿದ್ರು ಕೂಡ ಮೊದಲಿಗೆ ಫ್ರಿಡ್ಜ್ನ ಪೂರ್ತಿಯಾಗಿ ಖಾಲಿ ಮಾಡ್ಕೊಬೇಕು. ಹಾಗೆ ಸ್ವಿಚ್ ಕೂಡ ಆಫ್ ಮಾಡ್ಕೊಬೇಕು. ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರು ಫ್ರಿಡ್ಜ್ನ ಲೈಟ್ನ ಆಫ್ ಮಾಡ್ಕೊಳ್ಳಿ, ತುಂಬ ಹೊತ್ತು ಬೇಡ. ಹಾಗೆ ಇನ್ನೊಂದು ಏನು ಅಂದರೆ, ನಾನು ಫ್ರಿಡ್ಜ್ ಕ್ಲೀನ್ ಮಾಡೋಕ್ಕೆ ಈ ಕೊಲಿನು ಹಾಗೆ ವೈಪ್ ಕ್ಲಾತ್ನ ಯೂಸ್ ಮಾಡ್ತೀನಿ. ಮೊದಲಿಗೆ ಕೊಲಿನ್ ಅಂದರೆ ತುಂಬಾ ನನಗೆ ಇಷ್ಟ ಕ್ಲೀನ್ ಮಾಡೋಕ್ಕೆ ಫ್ರಿಡ್ಜ್ನ ಇದರಿಂದ. ಯಾಕಂದರೆ ತುಂಬ ನೀಟಾಗಿ ಗಲೀಜು ಏನಾದರೂ ಇದ್ದರೂ ಕೂಡ ಕ್ಲೀನ್ ಆಗುತ್ತೆ. ಹಾಗೆ ಅದರಲ್ಲಿ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಫ್ರಿಡ್ಜ್ನ ಓಪನ್ ಮಾಡಿದ ತಕ್ಷಣ ಒಂಥರ ಘಮ್ ಅಂತ ಸ್ಮೆಲ್ ಬರ್ತಾ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ವೈಪ್ ಕ್ಲಾತ್ ಅಂತೂ ತುಂಬಾ ಯೂಸ್ ಆಗಿದೆ, ನಂಗೆ ತುಂಬಾ ಇಷ್ಟ ಇದರಿಂದ ಕ್ಲೀನ್ ಮಾಡೋದಕ್ಕೆ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗ್ತಿದೆ ಅಂತ. ಏನೇ ಒಂದು ಗಲೀಜು ಇರ್ಬೋದು ನೋಡಿ, ಏನೇ ಒಂದು ಗಲೀಜು ಇರ್ಬೋದು, ಸಂದಿಗುಂದಿಲಿ ಏನೇ ಇದ್ರೂ ಈ ವೈಪ್ ಕ್ಲಾತ್ ಮುಖಾಂತರನೇ ಎಲ್ಲ ಹೊರ ಬರುತ್ತೆ. ತುಂಬಾ ಚೆನ್ನಾಗಿದೆ. ಒಬ್ಬೊಬ್ಬರು ಹಾಗೆ ಬ್ರಷಸ್ ಎಲ್ಲ ಯೂಸ್ ಮಾಡ್ತಾರೆ ನೋಡಿ, ಎಷ್ಟು ನೀಟಾಗಿ ಗಲೀಜೆಲ್ಲ ಆಚೆ ಬರ್ತಾಯಿದೆ ಅಂತ ಬ್ರಷಸ್ಸು ಯೂಸ್ ಮಾಡ್ತಾರೆ. ಅದೆಲ್ಲ ನನಗೆ ಕಿರಿಕಿರಿ ಅನಿಸುತ್ತೆ. ಹಾಗೆ ಈ ಕ್ಲಾತಲ್ಲೂ ನಾರ್ಮಲ್ ಕ್ಲಾತಲ್ಲಿ ಯೂಸ್ ಮಾಡ್ತಾರೆ, ಒರೆಸ್ತಾರೆ. ಅದು ಏನಂದರೆ ಸಣ್ಣ ಸಣ್ಣ ಥ್ರೆಡ್ಸ್ ಇರುತ್ತೆ ಕ್ಲಾತಲ್ಲಿ, ಅದೆಲ್ಲ ಹಾಗೆ ಫ್ರಿಡ್ಜಲ್ಲೇ ಉಳಿದುಬಿಡುತ್ತೆ. ನನಗೆ ಅದಕ್ಕೆ ಅದೆಲ್ಲ ಇಷ್ಟ ಆಗಲ್ಲ ಕ್ಲೀನ್ ಮಾಡೋದಕ್ಕೆ. ಸೊ ನಾನು ಯಾವ ರೀತಿ ಕ್ಲೀನ್ ಮಾಡ್ತೀನಿ, ಇದರಿಂದ ನನಗೆ ತುಂಬಾ ಯೂಸ್ ಆಗಿದೆ, ಹೆಲ್ಪ್ ಆಗಿದೆ. ಹಾಗೆ ಟೈಮ್ ಕೂಡ ಸೇವ್ ಆಗುತ್ತೆ. ಅದಕ್ಕೋಸ್ಕರ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನಾರ್ಮಲ್ ವಾಟರಿಂದ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನಂತರ ಇದಕ್ಕೆ ಕೊಲಿನನ್ನು ಸ್ಪ್ರೇ ಮಾಡ್ತಾಯಿದ್ದೀನಿ. ನಾರ್ಮಲ್ ವಾಟರಿಂದ ಮೊದಲಿಗೆ ಈ ವೈಪ್ ಕ್ಲಾತಿಂದ ಕ್ಲೀನ್ ಮಾಡಿಕೊಂಡು ನಂತರ ಈ ಕೊಲಿನನ್ನು ಈ ರೀತಿ ಸ್ಪ್ರೇ ಮಾಡ್ಕೊಬೇಕು. ಪೂರ್ತಿ ಫ್ರಿಡ್ಜ್ ಪೂರ್ತಿ ಎಲ್ಲ ಕಡೆನೂ ಸ್ಪ್ರೇ ಮಾಡ್ಕೋಬೇಕು. ಏನೇ ಗಲೀಜಿದ್ರೂ ಕೂಡ ನೀಟಾಗಿ ವಾಶ್ ಆಗುತ್ತೆ, ಪಳ ಪಳ ಅಂತ ಹೊಳೆಯುತ್ತೆ. ನೋಡಿ, ಒಬ್ಬೊಬ್ಬರು ಫ್ರಿಡ್ಜೆಲ್ಲ ಯೆಲ್ಲೋ ಕಲರ್ ಆಗಿಬಿಟ್ಟಿರುತ್ತೆ. ಸೊ ಇದನ್ನು ಯೂಸ್ ಮಾಡೋದ್ರಿಂದ ಕೊಲಿನ ಯೆಲ್ಲೋ ಕಲರ್ ಎಲ್ಲ ಅವಾಯ್ಡ್ ಮಾಡುತ್ತೆ. ಹಾಗೆ ವೈಟಾಗಿ ನೀಟಾಗಿ ಬ್ರೈಟಾಗಿ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನೀಟಾಗಿ ಕ್ಲೀನ್ ಆಗುತ್ತೆ. ಈ ಕೊಲಿನ ಸ್ಪ್ರೇ ಮಾಡಿಕೊಂಡು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಗಲೀಜು ಕೂಡ ಬರ್ತಾಯಿದೆ. ನಾನು ಹೇಳಬೇಕಂದ್ರೆ ನನ್ನ ಫ್ರಿಡ್ಜ್ ಏನು ಅಷ್ಟೊಂದು ಗಲೀಜಾಗಿರಲಿಲ್ಲ, ಯಾಕಂದರೆ ತುಂಬ ದಿನ ಆಗಿತ್ತು ಕ್ಲೀನ್ ಮಾಡಿ, ಆದರೂ ಗಲೀಜಾಗಿರಲಿಲ್ಲ. ಇದನ್ನು ಯೂಸ್ ಮಾಡೋದ್ರಿಂದ ಬೇಗ ಗಲೀಜಾಗೋಲ್ಲ. ಹಾಗೆ ಇನ್ನೂ ಒಂದು ಟಿಪ್ ಇದೆ, ಗಲೀಜು ಯಾವ ರೀತಿ ತಡೆಯೋದು ಫ್ರಿಡ್ಜ್ನ ಬೇಗ ಗಲೀಜಾಗೋದನ್ನ ಅನ್ನೋದು ಮುಂದೆ ತೋರಿಸ್ತೀನಿ. ನೋಡಿ, ಫ್ರಿಡ್ಜು ಯಾವ ರೀತಿ ಪಳ ಪಳ ಅಂತ ಹೊಳಿತಾ ಇದೆ ಅಂತ ತುಂಬಾ ಚೆನ್ನಾಗಿ ನೀಟಾಗಿ ಫ್ರೆಶ್ಶಾಗಿ ನೀಟಾಗಿ ಕಾಣಿಸ್ತಾ ಇದೆ ನೋಡಿ. ಹಾಗೆ ಗ್ಲಾಸಸ್ಸು ಅಷ್ಟೇ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಕೊಲಿನ ಸ್ಪ್ರೇ ಮಾಡಿಕೊಂಡು ಕ್ಲಾತಿಂದ ಒರೆಸ್ಕೊಳ್ಳಿ. ಒಬ್ಬೊಬ್ಬರು ಇದನ್ನೆಲ್ಲ ಡಿಟರ್ಜೆಂಟ್ ಎಲ್ಲ ಹಾಕಿ ತೊಳಿತಾರೆ, ಬೆಳಗ್ತಾರೆ. ಬಟ್ ಅದೆಲ್ಲ ಯೂಸ್ ಮಾಡೋದು ಸ್ವಲ್ಪ ಡೇಂಜರೇ. ಸೊ ಇದು ಸೇಫ್ಟಿಯಾಗಿದೆ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ಹಾಗೆ ಯಾವುದೇ ಸ್ಕ್ರ್ಯಾಚಸ್ ಕೂಡ ಆಗೋದಿಲ್ಲ. ಹಾಗೆ ಇನ್ನೊಂದು ಟಿಪ್ ಹೇಳ್ತೀನಿ ಅಂದಿದ್ದೆ, ಯಾವ ರೀತಿ ನಾವು ಫ್ರಿಡ್ಜ್ನ ನೀಟಾಗಿ ಇಟ್ಕೋಬೇಕು, ಹಾಗೆ ಗಲೀಜು ಆಗದೆ ಇರೋಗೆ ಹೇಗೆ ಇದು ಕಾಪಾಡುತ್ತೆ ಅಂದರೆ, ನೋಡಿ ಈ ಫ್ರಿಡ್ಜ್ ಕವರ್ ಇದು ನೋಡಿ, ನಾನು ಯಾವಾಗೂ ಇದನ್ನೇ ಯೂಸ್ ಮಾಡೋದು. ಇದನ್ನು ಈ ರೀತಿ ಹಾಕಿಟ್ಬಿಟ್ರೆ ನಾವು ಏನೇ ಒಂದು ಕೈ ತಪ್ಪಿ ಚೆಲ್ಲಿದ್ರೂ ಕೂಡ ಅದ್ರ ಮೇಲಿರುತ್ತೆ, ನಾವು ಕ್ಲೀನ್ ಮಾಡ್ಕೋಬೋದು. ಫ್ರಿಡ್ಜ್ ಯಾವುದೇ ಕಾರಣಕ್ಕೂ ಏನು ಹೇಳ್ಬೋದು, ಗಲೀಜಾಗೋದಿಲ್ಲ, ಕ್ಲೀನಾಗಿರುತ್ತೆ, ನೀಟಾಗಿರುತ್ತೆ. ಹಾಗೆ ನೋಡೋಕ್ಕೂ ಅಷ್ಟೇ ಫ್ರೆಂಡ್ಸ್, ಯಾರಾದರೂ ಫ್ರಿಡ್ಜನ್ನ ಓಪನ್ ಮಾಡಿದ್ರು ಕೂಡ ಅವ್ರಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ತುಂಬಾ ಅಟ್ರಾಕ್ಟಿವ್ ಆಗಿರುತ್ತೆ. ಹಾಗೆ ಸೇಫು ಕೂಡ ಫ್ರಿಡ್ಜ್ಗೆ.
ಯಾವುದೇ ಗಲೀಜು ಕೂಡ ಆಗೋದಿಲ್ಲ. ನಾನಿದನ್ನು ಆನ್ಲೈನಲ್ಲಿ ಶಾಪ್ ಮಾಡಿದ್ದೆ. ನೀವು ಈಗ ನಾರ್ಮಲ್ ಶಾಪಲ್ಲೂ ಸಿಗುತ್ತೆ, ತೊಗೋಬೋದು. ಹಾಗೆ ನೋಡಿ, ಈಗ ಫ್ರಿಡ್ಜ್ ಒಳಗಡೆ ಕ್ಲೀನ್ ಮಾಡೋದು ತೋರಿಸ್ದೆ. ಈಗ ಡೋರ್ನ ಯಾವ ರೀತಿ ಕ್ಲೀನ್ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಎಲ್ಲವನ್ನು ತೆಗ್ದಿದ್ದೀನಿ. ನಂತರ ಅದಕ್ಕೆ ನೋಡಿ ಎಲ್ಲವನ್ನು ತೆಕ್ಕೊಂಡು ನಂತರ ಈ ವೈಪ್ ಕ್ಲಾತಿಂದ ಕ್ಲೀನ್ ಮಾಡ್ಕೊತಿದ್ದೀನಿ. ನಾರ್ಮಲ್ ವಾಟರಿಂದ ಫಸ್ಟಿಗೆ ಸ್ವೆಟ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಲ್ಲವನ್ನು ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಂತರ ಅದಕ್ಕೆ ಈ ಕೊಲಿನನ್ನು ಸ್ಪ್ರೇ ಮಾಡ್ತಾಯಿದ್ದೀನಿ. ಕೊಲಿನ ಸ್ಪ್ರೇ ಮಾಡಿ ನೀಟಾಗಿ ಕ್ಲಾತಲ್ಲಿ ಒರೆಸ್ಕೊತೀನಿ. ಸೇಮ್ ಆ್ಯಸ್ ವೆಲ್ ಆ್ಯಸ್ ನಾವು ಈ ಒಳಗಡೆ ಏನು ಕ್ಲೀನ್ ಮಾಡ್ಕೊಂಡ್ವಿ ಅದೇ ಪ್ರೊಸೀಜರೇ ಇಲ್ಲೂ ನಾನು ಅದೇ ರೀತಿಯೇ ಮಾಡೋದು. ನೋಡಿ ಫ್ರಿಡ್ಜ್ ಎಷ್ಟು ನೀಟಾಗಿದೆ ಅಂತ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಒಂದು ಸಲ ಟ್ರೈ ಮಾಡಿ ನೋಡಿ, ನೀವೇ ಕೂಡ ಟೈಮ್ ಕೂಡ ಸೇವ್ ಆಗುತ್ತೆ. ನೀವೇ ಕೂಡ ಹೇಳ್ತೀರಾ ಹೌದು ತುಂಬಾ ಈಸಿ ಇದರಿಂದ ಫ್ರಿಡ್ಜ್ನ ಕ್ಲೀನ್ ಮಾಡೋದು ಅಂತ. ನೋಡಿ ಎಷ್ಟು ನೀಟಾಗಿ ಎಷ್ಟು ಬೇಗ ಕ್ಲೀನ್ ಆಯಿತು ಅಂತ ನೋಡಿ. ಹಾಗೆ ಸೈಡಲ್ಲಿ ಈ ರಬ್ಬರ್ ಹತ್ರ ಎಲ್ಲ ಇರುತ್ತೆ ಗಲೀಜು, ಅದು ಕೂಡ ಈ ವೈಪ್ ಕ್ಲಾತಿಂದ ಕ್ಲೀನ್ ಆಗುತ್ತೆ. ಈ ಕೊಲ್ಲಿನೂ ಹಾಗೆ ವೈಪ್ ನೋಡಿ ಒರೆಸ್ಕೊತಾ ಇದ್ದೀನಿ ಎಷ್ಟು ನೀಟಾಗಿದೆ ಅಂತ. ರಬ್ಬರು ಕೂಡ ಈ ವೈಪ್ ಕ್ಲಾತಿಂದ ಹಾಗೆ ಕೊಲಿನಿಂದ ನೀಟಾಗಿ ಕ್ಲೀನ್ ಆಗುತ್ತೆ. ಅಲ್ಲೂ ಕೂಡ ಸ್ಪ್ರೇ ಮಾಡಿಕೊಂಡು ಒರೆಸ್ಕೊಳ್ಳಿ. ನೋಡಿ ಎಲ್ಲವನ್ನು ಹಾಗೆ ಶಿಫ್ಟ್ ಮಾಡಿದೆ ನಾನು ಒರೆಸ್ಕೊಂಡಿದ್ದ ನಂತರ. ಏನೇ ಒಂದು ಮಸಾಲೆ, ಚಿಕನ್ ಮಸಾಲ, ಗರಂ ಮಸಾಲ ಏನಾದ್ರು ಮಿಕ್ಕಿದ್ರೆ ಆ ರೀತಿ ಕವರಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ. ನೋಡಿ ಇವಾಗ ಡೋರ್ನ ಆಚೆ, ಡೋರ್ ಇನ್ಸೈಡ್ ಒಳಗಡೆ ನಾನು ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಳೋದು ಅಂತ ತೋರಿಸ್ದೆ. ಈಗ ಡೋರ್ನ ಆಚೆ ನೋಡಿ ಯಾವ ರೀತಿ ಕ್ಲೀನ್ ಮಾಡೋದು ಅಂತ ಸೇಮ್ ಪ್ರೊಸೀಜರೇ. ನಾನು ನೋಡಿ ಈ ರೀತಿ ಸ್ಪ್ರೇ ಮಾಡ್ಕೊತೀನಿ. ಕೊಲ್ಲಿನ ಸ್ಪ್ರೇ ಮಾಡಿಕೊಂಡು ಆ ವೈಪ್ ಕ್ಲಾತ್ನಿಂದ ಒರೆಸ್ಕೊತೀನಿ. ಮೊದಲಿಗೆ ನಾರ್ಮಲ್ ವಾಟರಿಂದ ಒರೆಸ್ಕೊಳ್ಳಿ ಬೇಕಿದ್ದರೆ, ಇಲ್ಲ ನನ್ನದೇನು ಅಷ್ಟೊಂದು ಗಲೀಜಾಗಿರಲಿಲ್ಲ. ಸೊ ನಾನು ಅದಕ್ಕೆ ಮೊದಲಿಗೆ ಈ ಕೊಲಿನ ಯೂಸ್ ಮಾಡಿಕೊಂಡು ವೈಪ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ಎಷ್ಟು ಏನೇ ಗಲೀಜಿದ್ರೂ ಕೂಡ ನೀಟಾಗಿ ಹೊರಟೋಗುತ್ತೆ, ವಾಶ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ತುಂಬಾ ಚೆನ್ನಾಗಾಗಿದೆ. ಹಾಗೆ ಮೇಲೆ ಫ್ರೀಝರ್ ಕೂಡ ಆಲ್ರೆಡಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೇಮ್ ಪ್ರೊಸೀಜರೇ, ಯಾವುದೇ ಚೇಂಜಸ್ ಇಲ್ಲ. ಇಲ್ಲಿ ನಾನು ಕಾಳು ಕಡ್ಡಿ ಏನೇನು ಬೇಕು, ಬಾದಾಮಿ ಆ ರೀತಿದು ಮಾತ್ರ ಇಲ್ಲಿ ಸ್ಟೋರ್ ಮಾಡೋದು, ಮಗು ಚಾಕ್ಲೇಟ್ಸು ಆ ರೀತಿದು ಹಾಗೆ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್ ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಕೀಪ್ ವಾಚಿಂಗ್, ಕೀಪ್ ಸ್ಮೈಲಿಂಗ್. ಥ್ಯಾಂಕ್ ಯು ಸೋ ಮಚ್.